ಒಳ್ಳೆಯದು ಭಗವಂತ ಆಗಿ ಅಂತ ಹೇಳಿ ಜೊತೆಗೆ ನಮ್ಮ ಮುಖ್ಯಮಂತ್ರಿನ ಕೇಳ್ತಾ ಇದ್ದೆ ಹಾಗೆ ಮಾತನಾಡ್ತಾ ಇದ್ದೆ ಸರ್ ಯಾವಾಗಲೂ ಮಳೆ ಬರ್ತಾ ಇದೆ ಬೆಂಗಳೂರು ಮಹಾನಗರಕ್ಕೆ ಮಳೆ ಬಂದಾಗ ಮಾತ್ರ ಜನಪ್ರತಿನಿಧಿಗಳು ಬಿಬಿಎಂಪಿ ಅವರು ಬಂದು ಆ ಕಷ್ಟಗಳನ್ನು ನೋಡುವಂತ ವಾತನ ಬಹಳ ಸರಿ ನೋಡಿದ್ದೀನಿ ಅವರು ಶಾಶ್ವತ ಪರಿಹಾರನೇ ಇಲ್ಲ ಇಷ್ಟು ಸರಿ ಒಂದ್ಸರಿ ಮಳೆ ಬಂದರೂ ಗೊತ್ತಾಗಲ್ವೇನು ಅಧಿಕಾರಿಗಳು ಒಂದ್ಸರಿ ಮಳೆ ಬಂದರೂ ಗೊತ್ತಾಗಲ್ವ ಯಾವ ಇಲ್ಲಿ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಾಗಿ ಅಂತೇಳಿ ಅದಕ್ಕೆ ಮುಖ್ಯಮಂತ್ರಿಗಳು ಬಹಳ ಒಳ್ಳೆ ಮಾತನ್ನು ಹೇಳಿದ್ರು ನನ್ನ ಹತ್ರ ಇಲ್ಲ ಬುದ್ಧಿ ನಾನು ಶಾಶ್ವತವಾದ ಪರಿಹಾರನ ಬೆಂಗಳೂರು ನಗರಕ್ಕೆ ಕೊಡ್ತೀನಿ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ದಾರೆ ನಾವು ಅದನ್ನು ಭರವಸೆ ಕೊಟ್ಟರೆ ನಾವೇನು ಒಪ್ಪಲ್ಲ ಅದನ್ನು ಚಾಚೋ ತಪ್ಪದೆ ಭರವಸೆ ಅಲ್ಲ ಈಗಾಗಲೇ ಯೋಜನೆ ಮಾಡಿ ಅದಕ್ಕೆ ಹಣ ಕೊಟ್ಟು ಕಾಮಗಾರಿ ನಡೆದಿದೆ ಬುದ್ಧಿ ನಾನು ಹಿಂದಿನವರಂಗೆ ಭರವಸೆ ಕೊಡುವಂಥ ಮುಖ್ಯಮಂತ್ರಿ ಅಲ್ಲ ಮಾಡ್ತಿದ್ರೆ ಮಾಡ್ತೀನಿ ಅಂತ ಹೇಳ್ತೀನಿ ಇಲ್ಲಿದ್ರೆ ಇಲ್ಲ ಅಂತ ಹೇಳ್ತೀನಿ ಅದರಲ್ಲಿ ಏನಿದೆ ನನಗೆ ಯಾರದು ಭಯ ಇಲ್ಲ ಏನೂ ಇಲ್ಲ ನನಗೆ ಮಾದೇಪುರ್ಗೆ ಕೊಟ್ಟಿದ್ದೇನೆ ಯಾಕೆ ಇದೆ ಅಂತಂದ್ರೆ ತುಂಬ ತುಂಬ ಸಂತೋಷ ಇಲ್ಲಿ ನಾನು ಆಚರಿಸಿಲ್ಲ ಅಲ್ಲ ನಾನು ಅದು ಹೇಳಕ್ ಬಂದು ನೀವು ಬೆಂಕಿಸ್ಕೊಂಡ್ರಿ ನಾವು ಇಲ್ಲಿಲ್ಲ ನಾನು ನಾನು ಗಮನಿಸಿದ್ದೇನೆ ಮುಖ್ಯಮಂತ್ರಿಗಳ ಕಾರ್ಯವೈಖರಿ ನಾನು ಗಮನಿಸಿದ್ದೇನೆ ಉದಾಹರಣೆಗೆ ನಮ್ಮೆಲ್ಲ ಹಿಂದುಳಿದ ಮಡಾಟದ ವಿಚಾರಕ್ಕೆ ನಾನು ಬರ್ತೀನಿ ಅವ್ರನ್ನ ಅನೇಕ ಸಾರಿ ಭೇಟಿ ಮಾಡಿದ್ರು ಕೂಡ ನಮ್ಗೆ ಯಾವಾಗಲೂ ಅವ್ರು ಭರವಸೆ ಹೇಳಿದ್ದಾರೆ ಹಣ ಕೊಟ್ಟೆ ಮಾತನಾಡಿಸಿದ್ದಾರೆ ನೂರಾರು ಕೋಟಿ ರೂಪಾಯಿ ಹಣವನ್ನು ಕೊಟ್ಟು ಆ ಎಲ್ಲ ಹಿಂದುಳಿದ ಮಠಗಳಿಗೆ ಇವತ್ತು ಹಾಸ್ಟೆಲ್ಲು ಶಾಲೆ ಕಾಲೇಜು ಕಟ್ಟಲಿಕ್ಕೆ ಅವರು ಸಹಕಾರ ಮಾಡಿದ್ದಾರೆ ನಾವು ನಿಮ್ಮನ್ನು ಆ ಗುಂಪಿಗೆ ಸೇರಿಸಲ್ಲ ನಿಮ್ಮನ್ನು ನಾವು ಬೇರೆ ಗುಂಪಿಗೆ ಸೇರಿಸಿ ಮಾತನಾಡ್ತೀವಿ ಮುಖ್ಯಮಂತ್ರಿಗಳು ಆಮೇಲೆ ನಾನು ಇತ್ತೀಚೆಗೆ ಗಮನಿಸ್ತಿದ್ದೀನಿ ಅವ್ರನ್ನ ಅವ್ರು ಎಲ್ಲೇ ಭಾಷಣ ಮಾಡ್ತಾ ಇದ್ದರೆ ಒಬ್ಬ ರಾಜಕಾರಣಿಯಾಗಿ ಮಾತನಾಡ್ತಾ ಇಲ್ಲ ಅವರು ಇವತ್ತು ರಾಜಕೀಯದಲ್ಲಿ ಅವ್ರನ್ನ ಬೈಯೋದು ಇವ್ರನ್ನ ಬೈಯೋದು ಅವ್ರನ್ನ ತೆಗೆದು ಅವ್ರ ಹಂಗೆ ಇವ್ರಿಗೆ ಏನೇನೋ ಮಾತನಾಡುವಂಥ ವ್ಯವಸ್ಥೆಯಲ್ಲಿ ಮನೆ ಮುಖ್ಯಮಂತ್ರಿಗಳು ಯಾವುದನ್ನು ಕೂಡ ಯಾರನ್ನೂ ಮಾತನಾಡ್ತಾರೆ ಅದರ ಅವಶ್ಯಕತೆ ಇಲ್ಲ ಅವ್ರು ಹೇಳಿದರು ನನಗೆ ಜನರ ಸಂಕಷ್ಟ ಮುಖ್ಯ ಸ್ವಾಮೀಜಿ ಅದಕ್ಕೆ ಅವರು ಯಾರನ್ನು ತೆಗೊಳೋದು ಇಲ್ಲ ಯಾರನ್ನು ಹೊಗಳೋದು ಇಲ್ಲ ಅವ್ರು ನೇರವಾಗಿ ತನ್ನದೇನು ಕಾರ್ಯಕ್ರಮ ಮುಗಿದರೆ ಸರ್ಕಾರದ್ದು ಅದನ್ನು ಅನುಷ್ಠಾನಗೊಳಿಸುವಂಥ ಎಲ್ಲ ವಿಚಾರಗಳನ್ನು ತುಂಬ ಚೆನ್ನಾಗಿ ಮುಖ್ಯಮಂತ್ರಿ ಮಾಡಿದ್ರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ನಿಮ್ಗೆ ಭಾಳ ಇಷ್ಟ ಆಯ್ತು ನನಗೆ ಹಾಗೆ ಮುಂದುವರಿಬೇಕು ಮುಖ್ಯಮಂತ್ರಿಗಳು